ಎಮ್ ಸಿ ಸಿ ಬಿನಲ್ಲಿ ಟ್ರಿಪ್ ಬಸ್ಸನ್ನು ಯಾವ ರೀತಿ ಆಕ್ಟಿವೇಟ್ ಆಗುತ್ತೆ ಅಂತ ನೋಡಿ. ಇವಾಗ ನೀವು ನೋಡ್ತಾ ಇರೋದು ಎಮ್ ಸಿ ಸಿ ಬಿನಲ್ಲಿ ನೋಡಿ, ನಾವು ಪ್ರೆಸ್ ಮಾಡಿದ್ರೆ ಅದು ಲಿವರ್ ಎಮ್ ಸಿ ಸಿ ಬಿಲ್ಲು ಯು ವಿ ಬ್ಯಾಂಕ್ ಹಾಕ್ಬೇಕಾದ್ರೆ ಇದನ್ನು ಪ್ರೆಸ್ ಮಾಡಿ ಹಾಕಬೇಕು, ಹಾಗೂ ಈ ಬಟನ್ ಹೊತ್ತಿದ್ರೆ ಅದು ಎಮ್ ಸಿ ಸಿ ಬಿ ಟ್ರಿಪ್ ಆಗುತ್ತೆ. ಇವಾಗ ಈಗ ನೋಡಿ ನಾವು ಎಮ್ ಸಿ ಸಿ ಬಿ ಆಪ್ರೇಷನ್ ಮಾಡ್ತಾ ಇದ್ದೀವಿ. ಇದು ಟ್ರಿಪ್ ಆಯಿತು, ಟ್ರಿಪ್ ಆಯಿತು. ಪ್ರತಿ ಸರಿ ಟ್ರಿಪ್ ಆದಾಗ ಆಫ್ ಮಾಡ್ಕೊಂಡು ಆನ್ ಮಾಡಬೇಕು. ನೀವು ಗಮನಿಸ್ಬೇಕಾಗಿರೋದ್ರಿಂದ ಆ ಟ್ರಿಪ್ಪದು ಬಟನ್ ನೋಡಿ, ಅದನ್ನು ಪ್ರೆಸ್ ಮಾಡಿಕೊಂಡೇ ನೀವು ಯು ವಿ ಆರ್. ಕೆಲವೊಂದು ಸಲ ನಿಮಗೆ ಹಮ್ಮಿಂಗ್ ಸೌಂಡ್ ಬರುತ್ತೆ ನೋಡಿ, ಇದು ಹಮ್ಮಿಂಗ್ ಸೌಂಡು. ದೇರ್ ಇಸ್ ಎ ಹಮ್ಮಿಂಗ್ ಸೌಂಡ್. ಯು ವಿ ಕ್ಯಾಬಿಂದು ಸರಿಯಾಗಿ ಫಿಕ್ಸ್ ಆಗಿಲ್ಲ ಅಂದರೆ ಹಮ್ಮಿಂಗ್ ಸೌಂಡ್ ಈ ಥರ ಬರುತ್ತೆ.